ಆದಾಯಕ್ಕಿಂತ ಹೆಚ್ಚು ಆಸ್ತಿ ಹೊಂದಿರುವ ಆರೋಪದ ಮೇಲೆ ರಾಜ್ಯದ 9 ಜಿಲ್ಲೆಗಳ ವ್ಯಾಪ್ತಿಯಲ್ಲಿ 14 ಅಧಿಕಾರಿಗಳ ಮನೆಗಳ ಮೇಲೆ ಲೋಕಾಯುಕ್ತ ಪೊಲೀಸರು ಗುರುವಾರ ದಾಳಿ ಮಾಡಿ ಶೋಧ ನಡೆಸಿದ್ದಾರೆ 45 ಸ್ಥಳಗಳಲ್ಲಿ ಏಕಕಾಲಕ್ಕೆ ಶೋಧ ನಡೆಯುತ್ತಿದ್ದು ಕೊಡಗು ಹೆಚ್ಚುವರಿ ಜಿಲ್ಲಾಧಿಕಾರಿ ಪಂಚಾಯತ್ ರಾಜ್ ಇಲಾಖೆ ನಿರ್ದೇಶಕರಾಗಿ ನಿವೃತ್ತರಾಗಿದ್ದ ಭುವನಹಳ್ಳಿ ನಾಗರಾಜ್ ದಾಳಿಗೊಳಗಾದವರಲ್ಲಿ ಸೇರಿದ್ದಾರೆ ಬೆಂಗಳೂರಿನ ದೇವನಹಳ್ಳಿಯ ಗ್ರೇಡ್ 2 ತಹಶೀಲ್ದಾರ್ ಶಿವರಾಜ್ ಚಿಕ್ಕಜಾಲ ಗ್ರಾಮ ಪಂಚಾಯಿತಿ ಸದಸ್ಯ ಲಕ್ಷ್ಮೀಪತಿ ಸೇರಿದಂತೆ ನಾಲ್ವರಿಗೆ ಸಂಬಂಧಿಸಿದ ಸ್ಥಳಗಳ ಮೇಲೆ ದಾಳಿ ನಡೆಸಲಾಗಿದ್ದು ಸ್ಥಿರಾಸ್ತಿ 3.5 ಕೋಟಿ ಚಿರಾಸ್ತಿ 65 ಲಕ್ಷ ರೂಪಾಯಿ ವಶಪಡಿಸಿಕೊಳ್ಳಲಾಗಿದೆ ತುಮಕೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಜಂಟಿ ನಿರ್ದೇಶಕ ನಾಗರಾಜ್ ಅವರಿಗೆ ಸೇರಿದ ದೇವನೂರು ಚರ್ಚ್ ಬಳಿ ಇರುವ ಮನೆ ಮತ್ತು ನಗರದ ಬೆಳಂಗುವ ರಸ್ತೆಯಲ್ಲಿರುವ ಟುಡಾ ಕಚೇರಿಯಲ್ಲಿ ಸೇರಿ 6 ಕಡೆ ದಾಳಿ ನಡೆದಿದ್ದು ಚಿರಾಸ್ತಿ 41 ಲಕ್ಷ ಸ್ಥಿರಾಸ್ತಿ 3 ಲಕ್ಷ ಒಟ್ಟು 3 ಕೋಟಿ 41 ಲಕ್ಷ ಮೌಲ್ಯದ ಆಸ್ತಿ ಪತ್ತೆಯಾಗಿದೆ ಬೆಂಗಳೂರಿನ ಚಿಕ್ಕಜಾಲ ಗ್ರಾಮ ಪಂಚಾಯಿತಿ ಸದಸ್ಯ ಲಕ್ಷ್ಮೀಪತಿ ಅವರ ಕೋಡೂರು ಗ್ರಾಮದ ತೋಟದ ಮನೆ ಸೇರಿದಂತೆ ಒಟ್ಟು 6 ಕಡೆ ದಾಳಿ ನಡೆಸಿದ್ದು ಸ್ಥಿರಾಸ್ತಿ 2.8 ಕೋಟಿ ಚಿರಾಸ್ತಿ 1.1 ಕೋಟಿ ಸೇರಿ ಒಟ್ಟು 3.8 ಕೋಟಿ ಆಸ್ತಿ ಪತ್ತೆಯಾಗಿದೆ ಇನ್ನು ಕೊಡಗು ಜಿಲ್ಲೆಯ ಹೆಚ್ಚುವರಿ ಜಿಲ್ಲಾಧಿಕಾರಿ ನಂಜುಂಡೇಗೌಡ ಅವರ ನಿವಾಸ ಹಾಗೂ ಕಚೇರಿ ಮತ್ತು ಮೈಸೂರಿನ ಸಂಬಂಧಿಕರ ನಿವಾಸಗಳ ಮನೆ ಸೇರಿ 5 ಕಡೆ ದಾಳಿ ನಡೆಸಿದ್ದು ಚಿರಾಸ್ತಿ 98 ಲಕ್ಷದ 43 ಸಾವಿರ ಹಾಗೂ ಸ್ಥಿರಾಸ್ತಿ 2 ಕೋಟಿ 55 ಲಕ್ಷ ಒಟ್ಟು 3 ಕೋಟಿ 53 ಲಕ್ಷ ಆಸ್ತಿ ಪತ್ತೆಯಾಗಿದೆ ಇನ್ನು ಹಾರಂಗಿ ಜಲಾಶಯದ ಅಧೀಕ್ಷಕ ಇಂಜಿನಿಯರ್ ರಘುಪತಿ ಅವರ ಮೈಸೂರಿನ ನಿವಾಸದ ಮೇಲೆ ದಾಳಿ ನಡೆಸಿರುವ ಲೋಕಾಯುಕ್ತ ಪೊಲೀಸರು ಚಿರಾಸ್ತಿ 1.3 ಕೋಟಿ ರೂಪಾಯಿ ಹಾಗೂ ಸ್ಥಿರಾಸ್ತಿ 2.3 ಕೋಟಿ ರೂಪಾಯಿ ಸೇರಿ ಒಟ್ಟು 3.6 ಕೋಟಿ ರೂಪಾಯಿ ವಶಪಡಿಸಿಕೊಳ್ಳಲಾಗಿದೆ ಬೆಳಗಾವಿ ಮಹಾನಗರ ಪಾಲಿಕೆಯ ಸಹಾಯಕ ಕಂದಾಯ ಅಧಿಕಾರಿ ಸಂತೋಷ್ ಆನಿಶೆಟ್ಟರ ಅವರ ಧಾರವಾಡದ ನಿವಾಸ ವೆಂಕಟಾಪುರ ಕ್ರಾಸ್ನ ಫಾರ್ಮ್ ಹೌಸ್ ಹಾಗೂ ಸಂಪಿಗೆ ನಗರದಲ್ಲಿನ ಸಹೋದರನ ಮನೆಗೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದು ದಾಖಲೆಗಳ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ ಲೋಕಾಯುಕ್ತ ಎಸ್ಪಿ ಸತೀಶ್ ಚಿಟಗುಪ್ಪಿ ನೇತೃತ್ವದಲ್ಲಿ ದಾಳಿ ನಡೆದಿದ್ದು ನಗರದ ಸಪ್ತಾಪುರದಲ್ಲಿ ಮಿಚಿಗನ್ ಬಡಾವಣೆಯ ಶರಣ ಸುವರ್ಣ ವೆಂಕಟಾಪುರ ಕ್ರಾಸ್ನಲ್ಲಿ ತೋಟದ ಮನೆಗೆ ಸಂಪಿಗೆ ನಗರದಲ್ಲಿರುವ ಸಹೋದರನ ಮನೆಯಲ್ಲಿ ತಂಡಗಳು ಪರಿಶೀಲನೆ ನಡೆಸ್ತಾ ಇದ್ದವೆ ಬೆಂಗಳೂರಿನ ಬಿಪಿಎಂಪಿ ಮಹದೇವಪುರ ವಲಯದ ಕಂದಾಯ ನಿರೀಕ್ಷಕ ನಟರಾಜ್ ಅವರಿಗೆ ಸೇರಿರುವ ಕನಕಪುರ ತಾಲೂಕಿನ ಶಿವನಹಳ್ಳಿಯಲ್ಲಿರುವ ತೋಟದ ಮೇಲೆ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿದ್ದು ಶಿವನಹಳ್ಳಿಯವರಾದ ನಟರಾಜ್ ಆದಾಯಕ್ಕಿಂತ ಹೆಚ್ಚು ಆಸ್ತಿ ಹೊಂದಿರುವ ಆರೋಪ ಕೇಳಿ ಬಂದಿತ್ತು ಹಾಗಾಗಿ ನಟರಾಜ್ ಅವರ ಸ್ವಂತ ಊರಿನಲ್ಲಿ ಕಟ್ಟಿರುವ ಭವ್ಯ ಬಂಗಲೆಗೆ ದಾಳಿ ನಡೆಸಿ ಹಾಗೂ ಸಮೀಪದಲ್ಲಿರುವ 7.5 ಎಕರೆ ತೆಂಗಿನ ತೋಟ ಅಡಿಕೆ ತೋಟದ ದಾಖಲೆ ಪತ್ರಗಳನ್ನು ಪರಿಶೀಲನೆ ನಡೆಸಿದ್ದಾರೆ ಬೀದರ್ನ ಚಿಟಗುಪ್ಪ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ವಿಜಯಕುಮಾರ್ ಎಂಬುವರ ಮನೆ ಸೇರಿ 3 ಕಡೆ ದಾಳಿ ನಡೆಸಿದ್ದು ಚಿರಾಸ್ತಿ 54 ಲಕ್ಷ ಹಾಗೂ ಸ್ಥಿರಾಸ್ತಿ 1.2 ಕೋಟಿ ಸೇರಿ ಒಟ್ಟು 1.8 ಕೋಟಿ ಆಸ್ತಿ ಪತ್ತೆಯಾಗಿದೆ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ಸಣ್ಣ ನೀರಾವರಿ ಇಲಾಖೆ ಇಂಜಿನಿಯರ್ ಕೆ ಮಹೇಶ್ ಹಾಗೂ ಪತ್ನಿ ಬಿಬಿಎಂಪಿ ಎಇಎಚ್ ಭಾರತಿ ಅವರ ಜಯನಗರದಲ್ಲಿನ ಮನೆ ಸೇರಿ 3 ಕಡೆ ದಾಳಿ ನಡೆಸಿದ್ದು ಅವರಿಗೆ ಸೇರಿದ್ದ ಚಿರಾಸ್ತಿ 20 ಲಕ್ಷ ಸ್ಥಿರಾಸ್ತಿ 88 ಲಕ್ಷ ಸೇರಿದಂತೆ ಒಟ್ಟು 1.8 ಕೋಟಿ ರೂಪಾಯಿ ವಶಪಡಿಸಿಕೊಳ್ಳಲಾಗಿದೆ ಕೊಪ್ಪಳದ ನಿರ್ಮಿತಿ ಕೇಂದ್ರದಲ್ಲಿ ಕಚೇರಿ ವ್ಯವಸ್ಥಾಪಕರಾಗಿರುವ ಮಂಜುನಾಥ ಬನ್ನಿಕೊಪ್ಪ ಕೆಲಸ ಮಾಡುವ ಕಚೇರಿ ಹಾಗೂ ಮನೆ ಸೇರಿ ಏಕಕಾಲಕ್ಕೆ 3 ಕಡೆ ದಾಳಿ ನಡೆಸಿದ್ದು ಅವರಿಗೆ ಸೇರಿದ ಚಿರಾಸ್ತಿ 57 ಲಕ್ಷ ಹಾಗೂ ಸ್ಥಿರಾಸ್ತಿ 2.2 ಕೋಟಿ ರೂಪಾಯಿ ಸೇರಿ ಒಟ್ಟು 2.79 ಕೋಟಿ ನಗದನ್ನು ವಶಪಡಿಸಿಕೊಳ್ಳಲಾಗಿದೆ